ಪ್ರಸಿದ್ಧನಾಗಿ ನಂಗಿದ್ದಾನೆ ಕ್ರಾಂತಿಯ ಹುಲಿಯಾಗಿ. ಜೈಲಿನಲ್ಲಿ ಜನಿಸಿದ ಹೆಪ್ಪುಲೆ. ಜಂಬದ ಹೆಣ್ಣೆ ಮುಚ್ಚಲೇ ಬಾಯ. ನಿನ್ನಣ್ಣ ಏನು ಈ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ? ಇಲ್ಲ ಈ ಸಮಾಜಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧಿನ? ಅವನವನೇ ನಿನ್ನಣ್ಣನ ಹೊರಗುತ್ತಣ್ಣ. ಜಿಲ್ಲೆಗೆ ಜೀವ ಕಣೋ, ತಾಲೂಕಿಗೆ ತಲೆದಿಬ್ಬ ಕಣೋ. ಅಷ್ಟೇ ಅಲ್ಲ, ಈ ಊರಿಗೆ ಶ್ರೀಮಂತ ಸಿಮ್ಮೆ ನಾಡೇಗೌಡ ಕಣೋ ನನ್ನಣ್ಣ. ಓಹೋ, ಈ ನಾಗರತ್ನ ಗೌಡನನ್ನೇ ನಿನ್ನ ಸೇಡಿಗಾಗಿ ಇವಳನ್ನು ಕತ್ತರಿಸಿ ಹಾಕಲೇ? ಇವಳ ಶೀಲ ಹರಣ ಮಾಡಿ ಬೇಡ. ನನ್ನ ಸೇಡಿರುವುದು ಆ ನಾಗೇಗೌಡನ ಮೇಲೆ. ಈ ಹೆಣ್ಣಿನ ಮೇಲೆ ಆ ಸೇಡನ್ನು ತೀರಿಸಿಕೊಳ್ಳುವುದು ಸರಿ ಅಲ್ಲ. ನೇರವಾಗಿ ಆ ಗೌಡನಿಗೆ ಬುದ್ಧಿ ಕಲಿಸಿ ನನ್ನ ಸೇಡನ್ನು ತೀರಿಸಿಕೊಳ್ಳಲೇಬೇಕು. ಯಾಕೆ ನನ್ನಣ್ಣನ ಹೆಸರು ಕೇಳಿದ ತಕ್ಷಣ ಸಿಡಿಲು ಪಡೆದವರಂತೆ ನಿಂತು ಬಿಟ್ಟಿಲ್ಲ? ಭಯವಾಯ್ತಾ? ಏನಂದೆ? ನಿನ್ನಣ್ಣನ ಹೆಸರು ಕೇಳಿದ ಕೂಡಲೇ ಈ ರಾಯಣ್ಣನಿಗೆ ಭಯ? ನಾಗರತ್ನ, ಭಯದ ಭೀತಿಯನ್ನೇ ಮೆಟ್ಟಿ ನಿಂತು ಗುಡುಗು ಸಿಡಿಲನ್ನೇ ಮುಟ್ಟಲಿಡಿದು ಹಸಿದ ಹುಲಿ ಎದರಿಗೆ ಬಂದರೆ ಹುಲಿಯನ್ನೇ ಸೀಳಿಕೊಂಡ ವೀರನವ ಈ ರಾಯಣ್ಣನಿಗೆ. ಏಕಾಚೀತ್ ನಿನ್ನಣ್ಣನ ಹೆಸರು ಕೇಳಿದ ಕೂಡಲೇ ಎದರುವ ವ್ಯಕ್ತಿ ನಾನಲ್ಲ. ಕ್ಷಣನೇ ಹಿಂದೆ ನಿಂತರೆ ನಿನ್ನ ಚೀಲಾರಣವಾಗುವುದು ಖಚಿತ. ನಾನು ಮಾತನಾಡಿದ್ದು ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಕ್ಷಮೆ? ಬರೀ ಕ್ಷಮೆ ಕೇಳಿದರೆ ಬಿಡುವನಲ್ಲ ಈ ರಾಯಣ್ಣ. ನಾನು 3 ಚಿಟಿಕೆ ಹೊಡೆಯೋದ್ರೊಳಗೆ ನಾ ಮಾಡುವ ಸ್ಮೋಕಿಂಗ್ ಸೀಕ್ರೆಟ್ಗೆ ಬೆಂಕಿ ಹಚ್ಚಿ ಈ ರೊಚ್ಚಿಗೆದ್ದ ರಾಯಣ್ಣನ ಮನ ತನಿಸುವಂತೆ ಒಂದು ಹಾಡು ಹೇಳು. ಅಯ್ಯೋ, ನನಗೆ ಹಾಡೆಲ್ಲ ಹಾಡೋದಕ್ಕೆ ಬರುವುದಿಲ್ಲ. ಹಾಡುವುದಷ್ಟೇ ಅಲ್ಲ, ಕುಣಿಯುತ್ತ ಹಾಡಬೇಕಿರದಿದ್ದರೆ ಇಲ್ಲಿ ನಡೆಯುವುದ ಬೇರೆ.
ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಮಂದಾರ ಪುಷ್ಪವೇ ಮಂದಾರ ಪುಷ್ಪವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಲಲಲಲಲಲ, ಲಲಲಲಲ. ಏ ರಾಯಣ್ಣ, ನೀನು ಗೆದ್ದೆ ಎಂದು ತಿಳಿಯಬೇಡ. ಈ ಸೇಡು ನಾನು ತೀರಿಸಿಕೊಳ್ಳದೆ ಬಿಡಲಾರೆ. ಜಂಬದ ಹೆಣ್ಣೆ ಹುಚ್ಚನೆ ಬಾಯಿ ಹುಚ್ಚು ನಾಯಿ ಎಂದವಳೆ ಮಾತಿಗೆ ಮಾತು ಕೆಡಿಸಿ ಕೆಂಗಳಿಸಬೇಡ ಈ ರಾಯಣ್ಣನನ್ನು. ಸೇಫಾಗಿ ತಲುಪು. ನಿನಗೆ ಹೇಳುವುದು ಫಸ್ಟ್ ಅಂಡ್ ಲಾಸ್ಟ್ ಒನ್. ಯಪ್ಪ ರಾಯಣ್ಣ, ಕೆಳಗೆ ಸಪಣ್ಣಿನ ಕ್ರಾಂತಿ ಕಡಗನ. ಏ ಬಚ್ಚು, ಸುಮ್ನೆ ನಿಂದಿರ್ತೋ ಇಲ್ಲ ಸತ್ತು ಹೋಗುತ್ತೀಯೋ. ಅಲ್ಲ, ಈ ರಾಯಣ್ಣ ಕಾಡ್ ಬಿಟ್ಟು ನಾಡಿಗೆ ಯಾಕೆ ಬಂದಿನಂತಿ ನಾನು. ಏ ರಾಯ, ನಮ್ಮಣ್ಣನಿಗೆ ಹೇಳಿ, ನಿಮ್ಗೆ ಬುದ್ಧಿ ಕಲ್ಸದಿದ್ರೆ ನಾನು ನಾಗ ಕನ್ನಿಕೆ ನಾಗರತ್ನಾಳೆ ಅಲ್ಲ. ಅವರ ಈ ರಾಯಣ್ಣ ಒಂಥರ ಡೇಂಜರ್ ಮ್ಯಾನ್ ಇದ್ದಂಗ. ಹೆಂಗ ಟುಲಿ ಇವನ್ ಬಗ್ಗೆ ನಿನಗೆ ಏನ್ ಚೆನ್ನಾಗಿ ಗೊತ್ತಿಲ್ಬೇ. ಬರ್ರಿ ಬರ್ರಿ, ನಾವು ಹೋಗ್ಬಿಡಂ ಬರ್ರಿ. ಏ ಹುಚ್ಚು ಹೆಣ್ಣೆ, ಹೊರಿ ಹಾತೆಯಿಂದ ಸೇಫಾಗಿ ಮನೆ ತಲುಪು. ನಿನಗೆ ಹೇಳುವುದು ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಯು ಗೆಟ್ ಔಟ್. ಹಾ, ನಿನ್ನಣ್ಣನಿಗೆ ಹೇಳಿ ರಾಯಣ್ಣನಿಗೆ ಬುದ್ಧಿ ಕಲಿಸ್ತೀಯೋ? ಹೋಗಲೇ ಹೋಗು ಹೋಗು. ಹಾ, ನಿನ್ನಣ್ಣ ನಾಗೇಗೌಡನ ಪೌರುಷ ನನಗೇನು ಗೊತ್ತಿಲ್ಲವೆಂದು ತಿಳಿದಿರುವೆಯೋ? ಲೇ ನಾಗೇಗೌಡ,
ಬೆಕ್ಕನಡಗಿಸಿ ನಿನ್ನ ದೇಹದ ಮಾಂಸಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಬೀದಿ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರೇ ಕ್ರಾಂತಿಗಾಗಿ ಸಿಡಿದದ್ದ ಸಂಗೊಳ್ಳಿ ಹುಲಿ ರಾಯಣ್ಣನೇ ಅಲ್ಲ. ರೀ ಈ ಬುದ್ಧಿಯನ್ನು ಸ್ವಲ್ಪ ಕೆಳಗಿಳಿಸ್ರಿ. ನಿನ್ನನ್ನು ನಂಬಿ ಮಣ್ಣಿನ ಮಕ್ಕಳಾಗಿ ದುಡಿಯುತ್ತಾ ಬಂದಿದ್ದೇವೆ. ನಮ್ಮಂತ ಬಡ ರೈತರ ಕೈ ಹಿಡಿದು ಕಾಪಾಡುತ್ತಾ ನಮ್ಮಂತ ಬಡವರನ್ನ ಜಗದಲ್ಲಿ ಮುಂದೆ ಬರುವಂತೆ ಮಾಡುತ್ತಾ ನಂಬಿದವರನ್ನು ಎಂದೂ ಕೈ ಬಿಡುವುದಿಲ್ಲ ರೀ ಈ ಭೂಮಾತೆ. ನಮ್ಮ ಕೈ ಕೆಸರಾದರೆ ಬಾಯಿ ಮೊಸರಾಗುವುದು ಖಂಡಿತ ತಾನೆ. ಅಣ್ಣ ಹತ್ತಿಗೆ ಇನ್ನು ಕೆಲಸ ಮಾಡುತ್ತಾ ಕುಳಿತಿರುವಲ್ಲ, ಬನ್ನಿ ಸ್ವಲ್ಪ ಕುಳಿತುಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಹಾ, ವಿಶ್ರಾಂತಿಯ ವಿಷಯವಿರಲಿ ಮೇದನ. ನೀನು ನೌಕರಿಗೆಂದು ಹೋದೇ ಇಲ್ಲಪ್ಪ, ಏನಾಯ್ತು ನಿನ್ನ ಕೆಲಸ? ಅದ್ಯಾವ ಅಧ್ಯಕ್ಷ ಸ್ಥಾನಪ್ಪ? ರೈತರ ಸಂಘದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಣ್ಣ. ನನಕ ಮುಚ್ಚ ಬಾಯ ಮೂರ್ಖ. ಇನ್ನೊಂದು ಸರಿ ಅಧ್ಯಕ್ಷನಾಗಿ ನಿನ್ನ ಮಾತನಾಡಿದರೆ ನಿನ್ನ ಕತ್ತನು ಕತ್ತರದ ಹೆಸಗಲ ನಿನ್ನ ಅಣ್ಣ ಶಿವರಾಯ. ಏನ್ರಿ ನೀವು ಮಾತನಾಡುವ ಮಾತು? ಹುಟ್ಟಿ ಇಷ್ಟು ದೊಡ್ಡವನಾದರೂ ನನ್ನ ಮೈದುನನಿಗೆ ನೀವು ಒಂದು ಸಹ ಎದುರು ಮಾತನಾಡಿಲ್ಲ. ಅಂತದ್ರಲ್ಲಿ ಅಧ್ಯಕ್ಷನಾಗಿದ್ದಾನೆ ಎಂದ ತಕ್ಷಣ ಈ ನನ್ನ ಮೈದುನನ್ನ ಕೆನ್ನೆಗೆ ಬಾರಿಸಿದ್ರಲ್ಲ, ಏಕೆ? ನಮ್ಮಣ್ಣ ಹೊಡೆದಂತೆ ನನಗೇನು ಕೋಪವಿಲ್ಲ. ಅಧ್ಯಕ್ಷನಾಗಬಾರದೆಂದು ಬೇಡವೆಂದು ಹೇಳಿದ್ದೀರಲ್ಲ, ಏಕೆ? 17 ವರ್ಷಗಳ ಹಿಂದೆ ನಮ್ಮ ರೈತರ ಸಂಘದ ಅಧ್ಯಕ್ಷನಾದ ನಮ್ಮ ದಣಿ ಅಂದರೆ ನನ್ನ ಸಾಕು ತಮ್ಮ ಕನಕನ ತಂದಿ ಅಮರವೀರ ಬೇಡ ಬೇಡ ಅಂದರೆ ಗೌಡನ ಎದುರು ಹಾಕಿಕೊಂಡು ರೈತರ ಸಂಘದ ಅಧ್ಯಕ್ಷನಾದ ಗೌಡರ ಸಮಾಜಿಕ ಘಾತಕರಾದ ಗೌಡರ ಕಬ್ಬಿ ಮಿಸ್ಟೇರಿ ಸಿಕ್ಕು ಸತ್ತು ಹೋದ. ಈ ವಿಷಯ ನನ್ನ ತಮ್ಮ ಬೆನಕನಿಗೆ ಹೇಳಲೇ ಬೇಡ ಬೇಡ. ಒಂದೇಳೆ ಅಪ್ಪಿ ತಪ್ಪಿ ನಿಜ ಸಂಗಾತಿ ಗಂಡುಗಲಿ ಪುಂಡ ಕನಕನಿಗೆ ಹೇಳಿದರೆ ಈ ಊರಿನಲ್ಲಿ ಹೆಣ್ಣುಗಳು ರಾಶಿ ಬಿದ್ದು ಈ ಊರಿನಲ್ಲಿ ರಕ್ತದ ಹೋಗ್ಲಾಗದ ಅನುಮಾನ ಇಲ್ಲ. ಯಾಕೆ ಸ್ವಾಮಿ ಈ ರೀತಿ ಮೂಕನಾಗಿ ನಿಂತು ಬಿಟ್ಟಿರಲ್ಲ? ಏನಾಯ್ತು ಹೇಳಿ. ಅದೆಲ್ಲ ಮುಂದೆ ಸಮಯ ಬಂದಾಗ ನಾನು ಹೇಳ್ತೀನಿ, ದಯವಿಟ್ಟು ವಿಷಯವನ್ನು ಕೇಳಬೇಡ. ಬೇಡವಾದ ವಿಷಯವನ್ನು ಹೇಳಿ ನಿಮ್ಮ ಹೃದಯಕ್ಕೆ ಗಾಯ ಮಾಡುವ ಹುಚ್ಚು ನನಗಿಲ್ಲ. ನಾನು ಅಧ್ಯಕ್ಷ ಆಗುವುದನ್ನು ಬಿಟ್ಟುಬಿಡುತ್ತೇನೆ. ಆದರೆ
ತಮ್ಮನಿಗೆ ನೋಡು ಬೆನಕ, ನಿನ್ನ ಅಧ್ಯಕ್ಷನಾಗುವೆ ನಿನ್ನ ಕೊನೆ ನಿರ್ಧಾರವಾದರೆ ನಿನ್ನ ಅಣ್ಣನ ಹೆಣ ನೋಡ್ಬೇಕಂತ ದೇವಲ ಹುಷಾರು. ಆಯ್ತಣ್ಣ, ನಿನಗೆ ಬೇಡವಾದ ಅಧ್ಯಕ್ಷತೆ ನನಗೂ ಬೇಡ. ಆದರೆ ನೀನು ನನಗೆ ಒಂದು ಮಾತು ಕೊಟ್ರೆ ಮಾತ್ರ. ಅಂಥದ್ದೇನು ಹೇಳು ಬೆನಕ, ಖಂಡಿತ ನಿನ್ನ ಹಣೆಗೆ ನಡೆಸ್ಕೊ. ಹಾಗಾದರೆ ಅಣ್ಣ, ಈ ಸಲ ಬರುವ ಚುನಾವಣೆಯಲ್ಲಿ ಆ ನಮ್ಮ ಕಡುವೈರಿಯಾದ ನಾಗೇಗೌಡನ ಎದುರಾಳಿಯಾಗಿ ನೀನು ನಾಮೀಸರನ್ನು ಕೊಡಲೇಬೇಕು. ಆದರೆ ತಮ್ಮ, ಇದಕ್ಕೆ ಆ ಕನಕನ ಅಭಿಪ್ರಾಯ? ಅಣ್ಣ, ಅಣ್ಣ, ಆ ಕನಕನ ಮಣ್ಣಿ ಗೌಡನಿಗೆ ದೊಡ್ಡ ಇರ್ತದೆ. ನಿನ್ನ ಎದುರಾಳಿಯಾಗಿ ಕೆಲಸುವುದು ನನ್ನ ಶಿವಸಾಯನ. ದೇವರ ಅನುಗ್ರಹ ಹೇಗೈತಿ ಹಾಗಾಗಲಿ. ಅಣ್ಣ, ನೂರಾರು ಜನರಿಗೆ ಅನ್ನ ಹಾಕಿ ರಾಜಕೀಯದಲ್ಲಿ 6 ಜನರ ಪ್ರೀತಿಯನ್ನೇ ಗಳಿಸಿ ಮುತ್ತೈದರಿಗೆ ಎತ್ತಪ್ಪ ನೀನಾಗಿ ನೊಂದ ರೈತರ ಕಣ್ಣೀರ ಒರೆಸುವ ನಾಯಕ ಆಗಬೇಕು, ನಾನೇನಾಗಬೇಕು. ತಮ್ಮ, ನಿಮ್ಮ ಆಶದಂತೆ ರೈತರ ತೋರಿಸಲಿ ದಾರಿಯಲ್ಲಿ ನಡೆಯುತ್ತೇನೆ. ಒಳ್ಳೆಯವರಿಗೆ ಧರ್ಮರಾಯನಾಗಿ, ಕೆಟ್ಟವರಿಗೆ ಯಮಧರ್ಮರಾಯನಾಗಿ, ಕಟ್ಟಕ ಶ್ರೀಮಂತರಿಗೆ ಶಿವನ ಊರಿಗಣ್ಣಾಗಿ, ನಂದ ರೈತರಿಗೆ ಕಣ್ಣೀರು ವರ್ಷ ನಾಯಕ ನಾನಾಗುವೆ ಈ ನಾಡಿನಲ್ಲಿ. ಆ ಬೆನಕ, ನೀನು ಹೋಗಿ ಒಂದು ಕೊಡ ನೀರು ತೆಗೆದುಕೊಂಡು ಬಾ, ಎಲ್ಲರೂ ಸೇರಿ ಊಟ ಮಾಡೋಣ. ಕೇಳಿದೆ ನೇತ್ರ, ನನ್ನ ತಮ್ಮಂದಿರಾದ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ತಮ್ಮಂದಿರೆಂದರೆ ತಮಗೆ ಪಂಚಪ್ರಾಣ. ಬನ್ನಿ ಊಟ ಮಾಡಿವ್ರಂತೆ. ಊಟ ಆಮೇಲೆ ಮಾಡಿದ್ರಾಯ್ತು, ಹೊರೊಮ್ಮಲಿ ನಿನ್ನ ಮೊದಲ ಕಂಠದಿಂದ ಒಂದು ರಾಯರ್ ಇದಕ್ಕೇನು ಕಡಿಮೆ ಇಲ್ಲ. ಅರೆ ಜಿಂಗ ಜಿಂಗಲೇ ಮಿಂಚು ಬೆಳ್ಳಿ ಬೆಂಡೋಲೆ ಮುತ್ತು ಮುತ್ತಿನ ಮರಿ ನನಗೆ ಗೊತ್ತು ತಂದೋಳೆ. ಅರೆ ಜಿಂಗ ಜಿಂಗಲೇ ಮಿಂಚು ಬೆಳ್ಳಿ ಬೆಂಡೋಲೆ ಮುತ್ತು ಮುತ್ತಿನ ಮರಿ ನನಗೆ ಗೊತ್ತು ತಂದೋಳೆ. ಕದಕಾನ ತೊಡಿತೋಳೆ ಗಮಕಾನ ಹಾಡ್ಯಾಳೆ.
ಯಾವನಾದ್ರೂ ಕೊಟ್ಟ ಸಾಲ ಕೇಳಕ್ಕೆ ಬಂದ್ರ ಹೊಡಿಬೇಕಂತ ಸಿಟ್ಟು ಬರ್ತೈತ್ರಿ, ಅವ್ರಿಗೆ ಹೊಡಿಬೇಕಂತ ಸಿಟ್ಟು ಬರ್ತೈತಿ. ಬಂತು ನೋಡು ಹೇ ಬಾಲು ಹೊಸ ಬಾಲು ಇದು ನಮ್ಮ ಹೆಣ್ಣಿನ ಕೈಯ ವಂಶದ ಬೆಟಕೈ ನೋಡು ಹೇ ಬಾಲು ಹೊಸ ಬಾಲು ಹೇ ಕಣ್ಣ ಬೇರೆ ಬಂದ್ರೆ ನೋಡು ಇನ್ನು ಬ್ಯೂಟಿ ತಗೋ ನಮಗೆ ಇನ್ನು ಇನ್ನು ಪೂರ್ತಿ ಡ್ಯೂಟಿ ಥಂಡಿ ಥಂಡಿ ಹವದಾಗ ಕೇಳಿ ಕೇಳಿ ಜಂಪರ್ ಬರ್ತೈತಿ ಒಡ್ಡಿನ ಹೊಲಕ ಮಣ್ಣಕ ಸಾಕ್ ಸಾಕಾಗ ಹೋಗೈತ್ ನೋಡ್ರಿ. ನಮ್ಮಪ್ಪಂತೂ ನನ್ನ ಮದ್ವಿ ಮಾಡವಲ್ರಿ. ಮದ್ವಿ ಮಾಡ್ಕೊಂಡ್ರೆ ಏನ್ ಮಾಡುದೈತ್ರಿ? ಗಂಡನ್ ಮನ್ಯಾಗ ಹೋಗಿ ಮಾಡೋದೈತಿ, ಅದು ಮಾಡೋದೈತಿ, ಅದ ಮಾಡೋದಿರ್ತೈತಿ. ನೀ ಯಾರ ಮರೆ? ಅಲ್ಲ ಮಂಗ್ಲಿ, ನಿಮ್ಮ ಅಪ್ಪ ಮದುವೆ ಮಾಡ್ಲಿಲ್ಲ ಅಂದ್ರೆ ಏನಾಯ್ತು? ಆಧಾರ್ ಕಾರ್ಡ್ ಫ್ರೀ ಐತೆ, ಓಡಿ ಹೋಗ ನಡಿ. ಓಡಿ ಹೋಗಮ್ಮ. ಮತ್ತೇನೈತೆ? ನಿಮ್ಮ ಅಪ್ಪ ಮಾಡಲ್ಲ ಅಂದ್ರೆ ಅವನ ಇದು ಚಟ್ಟಿ ಎಲ್ಲ ಓಡಿ ಹೋಗೋಣ. ಏನ್ ಮಾಡ್ತೀಯ ನೀ ನನಗ? ಏನು ಮಾಡಬೇಕನ್ನೋದು ಅಲ್ಲಿ ಒಳಗ ಚಿಲಕ ಹಾಕ್ಯಂದ ಗಾಬ ಗೋಬ ಗೋಬಕ್ ಗಾಬ ಗೋಬ ಗೋಬಕ್ ಗಾಬ ಗೋಬ ಗೋಬಕ್ ಗಾಬ ಗೋಬ ಗೋಬಕ್ ಅಲ್ಲೆಲ್ಲ ಮಾಡೋಣ. ಅದು ಬೇಡ. ಹಕ್ಕ ಹಕ್ಕ ದೇವರೇ ವಕ್ಕಕ್ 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 ವಕ್ಕಕ್. ಏನಿದು? ನೀ ಸಲಿಗೆ ಕೊಟ್ರೆ ಎಲ್ಲ ಮಾಡೋಣ. ಅಲ್ಲ ಮಂಗ್ಲಿ, ನಿಂದೆಲ್ಲ ಮಾಡಕ ನಾನಿಲ್ಲನ? ಹಿಂದಾದ್ರ ರೆಡಿನ, ಮುಂದಾದ್ರ ರೆಡಿನ. ಏ ಮೂಳ ಏನ ಆದಿಂದ ಮುಂದ? ಮತ್ತೆ ಇಟ್ಟತನ ಹೇಳಿದ್ನಲ್ಲ, ಬಾ ನನ್ನ ಬಾನಿಗಿಡ ವಾಲಕ್ಕ ಬನ್ನಿಗಿಡ ಬೂಡಕ್ಕ ಗಾಬ ಗೋಬ ಗಾಬಕ್ಕ ಗಾಬ ಗೋಬ ಗಾಬಕ್ಕ ಗಾಬ ಗೋಬ ಗಾಬಕ್ಕ. ಸಲಿಗೆ ಕೊಟ್ರೆ ನೀ ಏನ್ ಮಾಡವನದಿಯಪ್ಪ? ಕರ್ಕಿ ರಾಜ ಕಥಂಬ್ರಿ. ನೀವು ಅಂದ್ರ ನಾನು ಮಾಡಕ್ ರೆಡಿನ. ಗಪ್ಪ ಗೋಗಪ್ಪ. ನಮ್ಮಪ್ಪನಿಗಂತೂ ಆಗಿಲ್ಲ ಸಪ್ಪ. ಅಲ್ಲ ನೀ ಹಿಂಗ್ ಮಾಡುದ್ ನೋಡಿ ಈ ಊರಾಗ ತಾಳ್ದ ನಮ್ಮಪ್ಪ ಉಗ್ರ ರೂಪ. ನಿಮ್ಮ ಅಪ್ಪ ಉಗ್ರ ರೂಪ ತಾಳಿದ್ರ ಇಡೀ ಶಾಪ ಹಾಕ್ತೀನಿ ನಿಮ್ಮ ಅಪ್ಪಗ. ಶಾಪ್ ಹಾಕಿದ್ರ ಮಾಡ್ತಾನ ಅದಕ್ಕೆ ಕಾಪ. ಅಲ್ಲಲ್ಲಿ ಮಂಗ್ಲಿ, ಇನ್ನು ಎಷ್ಟು ದಿನ ಅಂತ ಹಂಗ ಇರ್ತದಿ? 18 ದಾಟ್ಯಾವ. ನೀವು ಅಂದ್ರ ನಿನಗ ಸಟ್ನ ತೋರ್ಸ್ತೀನಿ ಗುಳೆದ ಗುಡ್ಡನ. ಹೌದಾ? ಏರಿ ಇಲ್ಲದ ಕರಿಮಣ್ಣ. ಏ ಕಿಸಿನಿ, ಅಲ್ಲಲಿ ನಾನು ಅದೀನಿ ಓಳಿ ಕಾಮಣ್ಣ. ನೀನು ಹೌದಾ? ಕಲ್ ಹೊಲ್ದಾಗ ಕಾರಿ ಕಂಟಿ ಹಂತವನ. ಅಲ್ಲಲೇ ಮಂಗ್ಲಿ, ಕೊಮಟ ಗೊಬ್ಬರಿ ಜಿಬಿಟ್ಟು ಬೆಲ್ಲ ತಿಂದು ಜೋಳದ ದೊಂಟಾದಂಗಿದಿಲ್ಲ, ಜೋಳದ ದೊಂಟು. ಏ ಕಣ್ರಿ, ನಿನಗೇನ್ ಗೊತ್ತೈತಿ ಬೆಲ್ಲದ ರುಚಿ? ಇಟ್ ಆದ್ಮ್ಯಾಗ ಒಂದು ಜೀವ ಆಗ್ಬಿಡ್ತೈತಿ. ಹಂಗೈತಿ ಮಮ್ಮ ನನಗಲ್ಲ. ನಾವು ಬರಗೆಟ್ಟಿಲ್ರಿ. ಹಂಗಾದ್ರ ಕೊಡು ನೀನು ನಿನ್ನ ಬೆಲ್ಲವನ್ನ. ಬಾರ ನನ್ನ ರಾಜ, ತಗೊಂಡ್ ಮಾಡು ಮಜಾ. ಹಂಗಾರ ಹೋಗಿ. ನೀ ಬರುದು ನನಗೆ ತಿಳಿತಲ್ಲ, ಈ ಬಂದ್ರೆ ನನಗೆ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಉನಗುಂಡಿ ಹುಡುಗಲಿದಲ್ಲ. ಎಡಿನಾದ ಕಣ್ಣ ನಿನ್ನ ಮ್ಯಾಲ
ಬರುದು ನನಗೆ ತಿಳಿದಲ್ಲ ನೀ ಬಂದ್ರೆ ನನಗೆ ಸೋಲಿಲ್ಲ ಬರುದು ನನಗೆ ತಿಳಿದಲ್ಲ ಬಂದ್ರೆ ನನಗೆ ಸೋಲಿಲ್ಲ ಈ ಹುಡುಗಿ ಹಗರಿಲ್ಲ ಒಟ್ಕೊಂಡು ಹುಡುಗನ ಬಲಿದಲ್ಲ ಹುಡುಗಾದ ಕಣ್ಣನೆಲ್ಲ ನೀ ಬರುದು ನನಗೆ ತಿಳಿದಲ್ಲ ಬಂದ್ರೆ ನನಗೆ ಸೋಲಿಲ್ಲ ಬರುದು ನನಗೆ ತಿಳಿದಲ್ಲ ಬಂದ್ರೆ ನನಗೆ ಸೋಲಿಲ್ಲ ತಿರುಗಿ ಬಂದೆ ಊರೆಲ್ಲ ನಿನಗಿಂತ ತಲೆವರಿಗಲಿಲ್ಲ ಗೊತ್ತು ಬಣ್ಣ ಹುಡುಗಿ ಮೈಗಾಲ ನೀ ನನ್ನ ಇರುವ ಹಾಲಗಲ್ಲ ಮಾಡಿಕೊಂಡ ಬರತೀನಿ ಮೇಳ ನಿನ್ನ ಮ್ಯಾಲ ಹೋದ ನನ್ನ ಜ್ಞಾನ ಪುರಮಾಗಿ ನನಗೆ ತಿಳಿಯಲ್ಲ ನೀ ಬರುದು ನನಗೆ ತಿಳಿದಲ್ಲ ನೀ ಬಂದ್ರೆ ನನಗೆ ತೋರಿಲ್ಲ ಬರುದು ನನಗೆ ತಿಳಿದಲ್ಲ ನೀ ಬಂದ್ರೆ ನನಗೆ ತೋರಿಲ್ಲ ಹುಡುಗರ ನಗಳಿಗೆ ಆಗಲಿಕ್ಕಿ ನೀರಿಲ್ದ ಮಾತು ಬಳಗಿಕ್ಕಿ ಹೊಲಿನಾಗ ಕಾಂತಿ ಬಳಸಕ್ಕಿ ಒಗಿಯಾಡಿನ ಹೃದಯ ಬಿಸಿ ಒಗಿಯಾಡಿನ ಹೃದಯ ಬಿಸಿ ಎಲ್ಲ ಕಂಡ ಇದೆಯ ತುದಿಯಾಗಿ ಬರುದು ನನಗೆ ತಿಳಿದಲ್ಲ ಬಂದ್ರೆ ನನಗೆ ತೋರಿಲ್ಲ ಬರುದು ನನಗೆ ತಿಳಿದಲ್ಲ ಬಂದ್ರೆ ನನಗೆ ತೋರಿಲ್ಲ ಲಾ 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 ಹೋಗುನೇ ಮಮ್ಮ ಹೋಗಿ ಅಂತ ಪೋಜ್ ಕೊಟ್ಟಾಳು ಹುಡುಗಿ ಪೋಜ್ ಕೊಟ್ಟಾಳು ಪೋಜ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು ನಮ್ಮ ನಾಟಕದ ಹುಡುಗಿ ಕಾಲಗೊಂದು ದಾರ ಕಟ್ಟಾಳು
ರೌಡಿಗಳ ಸಾಮ್ರಾಜ್ಯ ಈ ರೌಡಿಗಳ ಸಾಮ್ರಾಜ್ಯವನ್ನೇ ಸದಯಪಡಬೇಕೆಂದು ಹಣ ತೊಟ್ಟು ಸಿಡಿದೆದ್ದು ನಿಂತಿದ್ದಾನೆ ಈ ರಚ್ಚಿಗೆ ದರಾಯಣ್ಣ. ಈ ಭೂಗತ ಲೋಕದ ದೊರೆ ನಾನು ಆಗಬೇಕೆಂದು ಸೇಡಿನ ಕ್ರಾಂತಿಯಲ್ಲಿ ಸತ್ತಿನ ಶ್ರೀಮಂತರಿಗೆ ಕಾಳಿಂಗ ಸರ್ಪನಾಗಿ ಕಚ್ಚಿ ರೌಡಿಗಳ ರಾಜನಾಗಿ 16 ರಾಜಕಾರಣಿಗಳನ್ನು ನನ್ನ ಕಾಲ ಕೆಳಗೆ ಮೆಟ್ಟಿ ನಿಂತಿರುವನು. ಪುರುಷರ ಗಂಡನೆಂದು ಅಷ್ಟೇ ಅಲ್ಲ, ಇಡುವ ಮೆಟ್ಟಿನ ತಪ್ಪಿಕೊಳ್ಳಕ್ಕೆ ಎದರಿ ಏಡಿ ಎಂದರೆ ಮಚ್ಚಿಕೊಳ್ಳುತ್ತಾರೆ. ನನಗೆ ಹೆದರಾದ ನನ್ನ ತಂದೆ ತಾಯಿ ದೇವರಂಥ ಮನುಷ್ಯರು, ಯಾರಿಗೂ ಅನ್ಯಾಯ ಮಾಡಿದವರಲ್ಲ. ಆದರೆ ನನ್ನ ತಂದೆ ತಾಯಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟಿದೆವು. 8 ವರ್ಷದವರೆಗೆ ನನ್ನ ತಾಯಿ ತಂದೆ ನಾವಿಬ್ಬರೂ ಹಾಲು ಜೇನಿನಂತೆ ಇದ್ದೆವು. ಅಂತ ಸಂದರ್ಭದಲ್ಲಿ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನಮ್ಮ ವಂಶವನ್ನೇ ಸರ್ವನಾಶದ ಕೂರುಗಳಿಗೆ ಯಾರೆಂದು ಪತ್ತೆ ಹಚ್ಚಲು 17 ವರ್ಷಗಳ ಹಿಂದೆ ವಂಚ ಹಾಕಿರುವೆ. ನನ್ನ ತಂದೆ ತಾಯಿ ನನ್ನ ಸಹೋದರ ಬೆಂಕಿಯಲ್ಲಿ ಸುಟ್ಟ ಪ್ರಾಣ ಬಿಟ್ಟಂತೆ. ಅವರ ತಂದೆ ತಾಯಿ ಅವರ ಸೋದರಗಳನ್ನು ನಾನು ಸುಟ್ಟು ಹಾಕದಿದ್ದರೆ ನನ್ನ ಹೆಸರು ಸ್ವಚ್ಛಿದ ಹುಲಿಗಳಿಗೆ ಮಿಕ್ಕಿದ ಹುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಅಲ್ಲ. ಅಂಬಾಪುರ ಕಂಪನಿ ಮ್ಯಾನೇಜರ್ ಇವಷ್ಟು ಮುಂದೆ ತಂದಿದ್ದ ಆ ಕಲಾವಿದರಿಗೆ 5 ಕೋಟಿ ಕನ್ನಡಿಗರ ಹೆಸರಿರಲ್ಲ ಅವರಿಗೆ. ಧನ್ಯವಾದಗಳು. ಹತ್ತಾರು ವರ್ಷಗಳಿಂದ ಕೊಲೆ ಸುಲಿಗೆ ಕಳ್ಳತನ ಮಾಡಿ ಕಂಡವರ ರಕ್ತ ಹೀರಿ ಬದುಕುತ್ತಿರುವ ಈ ಚಕ್ರವರ್ತಿ ಬಲಗೈ ಬಂಟನಾಥ ರಾಯಣ್ಣನಿಂದಲೇ ಕೋಟ್ಯಾಧೀಶ. ನನ್ನ ಶ್ರೀಮಂತಿಕೆಯ ಸರಿಸಾಟಾಗಿ ನಿಲ್ಲುವ ಕುನ್ನಿಗಳು
ಯಾರಿಲ್ಲ ಈ ಸುತ್ತು 27 ಹಳ್ಳಿಯಲ್ಲಿ. ಬಟ್ ಆ ನಾಗೇಗೌಡನ ತಂಗಿ ನಾಗರತ್ನ ಈ ಚಕ್ರವರ್ತಿ ಕಾಮಕ್ಕೆ ತುತ್ತಾಗಲೇಬೇಕು. ಓಹೋ, ಪಕ್ಕ ಬಲಿತ ಹಕ್ಕಿಯಂತೆ ಗರಿಬಿಚ್ಚಿ ತನ್ನ ಮನಸ್ಸಿಚ್ಛೆಯಂತೆ ಹಾರಾಡುತ್ತಾ ನಾಗರತ್ನ ಇತ್ತ ಕಡಲೆ ಬರ್ತಿದ್ದಾಳೆ. ಬರಲಿ ಬರಲಿ. ಯಾರ್ ನೀನು? ನಾನೇ ನಿಮ್ಮಣ್ಣನ ಸ್ನೇಹಿತ ಚತುರ ಚಕ್ರವರ್ತಿ. ಇರಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ ಏನು? ಕಾರಣ ಹುಟ್ಟುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಅಣ್ಣನ ಆಶ್ರಯದಲ್ಲಿ ಅರಿಗಿನಂತೆ ಬೆಳೆದೆ. ಜೋಡಿ ಇಲ್ಲದ ಗಾಡಿಯಂತೆ ಒಂಟು ಬಾಳು ಸಾಗಿಸುತ್ತಿರುವ ನಿನಗ ಬಾಳಿನ ಬೆಳಕು ಕೊಡಬೇಕೆಂದು ನಿಲ್ಲಿಸಿದೆ. ನಿನ್ನ ಬೆಳಕಿನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗ. ಹರಿಯದ ಯೌವನ ತುಂಬಿ ತುಳುಕಾಡುತ್ತಿರುವಾಗ ಹೇ ನಿನ್ನ ದೇಹ ಸುಖ ಸವಿದು ರಸ ತುಂಬಿ ನಿಂತಿರುವ ಈ ನಿನ್ನ ಗಲ್ಲಕ್ಕೆ ಮುತ್ತಿಟ್ಟು ನಿನ್ನ ಒಲಿಸಿಕೊಳ್ಳಲು ಬಂದಿರುವನು ಈ ಚಕ್ರವರ್ತಿ. ನೀನು ಹೀಗೆ ಹಾರಾಡಿದರೆ ನನ್ನಣ್ಣ ನಾಗೇಗೌಡನಿಗೆ ಹೇಳಿ ನಿನ್ನ ಮೈ ಚರ್ಮ ಸುಲಿಸ್ತೀನಿ. ನಿನ್ನನ್ನು ಪಾದರಕ್ಷೆಯಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ನನ್ನ ಮೈ ಚರ್ಮ ಸುಲಿಯೋದು ನಿನ್ನ ಪಾದರಕ್ಷೆ ಮಾಡುವ ಪುಂಡ ನಿರ್ಮಲೆ. ನಿನ್ನಣ್ಣ ನಾಗೇಗೌಡ ಬಡವರ ಕತ್ತು ಕತ್ತರಿಸಿ ಬಡವರ ಆಸ್ತಿ ಕಸಿದುಕೊಂಡು ಶ್ರೀಮಂತ ಸಿಂಹಾಸನ ಮೇಲೆ ಮೆರೆಯುತ್ತಿರುವ ನನ್ನೊಬ್ಬ ಏಡಿ ಗಂಡಸು. ನಾನು ಚಿಕ್ಕನಿರುವಾಗ ನನ್ನ ತಂದೆ ತಾಯಿ ಕೊಂದು ನನ್ನ ಆಸ್ತಿ ದಕ್ಕಿಸಿಕೊಂಡು ನನ್ನ ಸತ್ತ ನಾಮರ್ದನ ಮಗನಾಗೇಗೌಡ ಬಾರಲೇ ಬಾ, ನನ್ನನ್ನು ಅಪ್ಪಿ ಮುದ್ದಿಸು ಬಾ. ದೂರ ಸರಿದು ಮಾತನಾಡೋ ಕತ್ತೆ. ನಿನ್ನಂತ ಬಂಡನನ್ನು ಅಪ್ಪಿ ಮುದ್ದಿಸಲು ನಾನೇನು ತಿರುಕನ ತಂಗಿ ಅಲ್ಲ. ಕೋಟ್ಯಾಧೀಶ ಶ್ರೀಮಂತ ನಾಗೇಗೌಡನ ತಂಗಿ ನಾನು. ಶ್ರೀಮಂತನ ತಂಗಿ? ಲೇ ರತ್ತೆ, ಶ್ರೀಮಂತರ ತಂಗಿಯ ಮಾಲ್ಡಿ ಮೇಲೆ ನಿಂತು ಪುಡಿದು ಹೊಡೆದು ಬರುತ್ತಿರುವ ಅರೆ ಹುಡುಗರಿಗೆ ಕೈ ಮಾಡಿ ಕರೆದು ಸುಖ ಪಡೆಯುವ ಶ್ರೀಮಂತ ಎನ್ನುವಷ್ಟಿಲ್ಲ ಇನ್ನ ಸಮಾಜದಲ್ಲಿ. ಮದುವೆಗೆ ಮಿಂಚೆ ಮಿಂಡನೊಂದಿಗೆ ಓಡಿ ಹೋಗಿ ಅದೇ ಮದುವೆಗೆ ಬಂದು ಮತ್ತೊಬ್ಬನ ಮದುವೆಯಾಗಿ ಗರತಿ ಗಂಗವ್ವನಂತೆ ಪೋಜು ಕೊಡುವ ಶ್ರೀಮಂತ ಎನ್ನುವಷ್ಟಿಲ್ಲ ಇನ್ನ ಪ್ರಪಂಚದಲ್ಲಿ. ಮೈಯಲ್ಲಿ ವಿಚಾರವಿಲ್ಲ ಅಂತ ತಲೆಗೆ ಬಟ್ಟಿ ಕಟ್ಟಿ ಮಲಗಿ ಅದೇ ವಿಂಡನಿಗಾಗಿ ಬಾಗಲಕೋಟೆ ಆಸ್ಪತ್ರೆಯಲ್ಲಿ ಮಲಗಿ ಬರುವ ಶ್ರೀಮಂತ ಸೂಳೆರಷ್ಟಿಲ್ಲ ಈ ನಿನ್ನ ಆಳು ಬ್ರಹ್ಮಾಂಡದಲ್ಲೇ. ಮೈಯಲ್ಲಿ ತಾಳಿ ಕಟ್ಟಿದ ಗಂಡನಗೋಸ್ಕರ ವಿಂಡನಿಗಾಗಿ ತಾಳಿ ಕಟ್ಟಿದ ಗಂಡನನ್ನು ಕೊಂದು ಶ್ರೀಮಂತ ಸೂಳೆರಷ್ಟಿಲ್ಲ ಈ ನಿನ್ನ 21ನೇ ಶತಮಾನದಲ್ಲಿ. ಅವರಲ್ಲಿ ನೀನು ಒಬ್ಬಳೆಂದು ತಿಳಿದು ಬಾರಲ್ಲೇ ಬಾ, ಈ ಚಕ್ರವರ್ತಿ ಸೂಳಿಯಾಗಿ ಸುಖ ಕೊಡುವ ಸುರ ಸುಂದರಿಯಾಗಿ. ಬಾಯಿ ಮುಚ್ಚ ಕತ್ತೆ. ಹೆಣ್ಣು ಕುಲದ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ. ನಿನ್ನ ಬ್ರಹ್ಮನಿಗೆ ನಾಚಿಕಿಲ್ಲಂದಾಗ ನನ್ನ ಕೈಯಲ್ಲಿ ತಿರುಗಿದ ನೀನೊಂದು ಹೆಣ್ಣ. ನಿನ್ನ ದೇಹ
ಸುಖ ಸವಿಲನಿಗೆ ಏಕೆ ಬೇಕು ನಾಚಿಕೆ ನಾಚಿಕೆ ಎಂಬ ಮೂರಕ್ಷರ ಮೆಂಟು ನಿಂತುವ ಈ ನಿನ್ನ ಮನ್ಮಥನಿಗೆ ಬಿಡಲಾರೆ ಬಾರಲೇ ಬಾ ಏನು ನನ್ನ ದೇಹದ ಶೀಲ ಸವಿಯಲು ಬಂದಿದ್ದೆ ಆದರೆ ನೀನೊಂದು ಹೆಣ್ಣ ರೌಶ್ಯ ಬರಲ್ಲ ಮೀಸೆ ಹೊತ್ತ ಗಂಡಸ್ಗೆ ಎಷ್ಟಿರ್ಬೇಕು ರೌಶ್ಯ ಬಾ ಬಾ ಲೇ ರಟ್ಟೆ ನಿನ್ನ ಪಾದರಕ್ಷೆ ಮಾಡೋ ಪುಣ್ಯ ನಿರ್ವಹಣೆ ನಿನ್ನ ನಾಗೇಗೌಡ ಬಾರಲೇ ಬಾ ಈ ಸುಂದರವಾದ ಸುಸಂಜೆಯ ಸಮಯದಲ್ಲಿ ಹಚ್ಚು ಹಸಿರಿನ ಸೊಬಗದಲ್ಲಿ ನಮ್ಮಂತ ಪ್ರೇಮಗಳು ಸಾಗಿಸುತ್ತದೆ ಈ ಸೃಷ್ಟಿಯ ಸೊಬಗು ಹಾಗೂ ಆ ಗಿಡದಲ್ಲಿ ಕುಳಿತಿರುವ ಹಕ್ಕಿ ಪಕ್ಷಿಗಳಂತೆ ಒಂದಕ್ಕೊಂದು ಸುಮ್ಮನದ ಕುಣಿದಾಡುತ್ತಿರುವಾಗ ಆ ಹಕ್ಕಿಗಳಂತೆ ನೀನು ಕೂಡ ಈ ರಸಿಕನ ಕೈ ಹಿಡಿದು ಕುಣಿಯಬಾರಲೇ ನನ್ನ ಓ ಪ್ರೀತಿಯ ಐ ಲವ್ ಯು ಓ ಪ್ರೀತಿಯ ಐ ಲವ್ ಯು ಕಂಡ ಕ್ಷಣದಿಂದ ಕಣ್ಣ ಒಳಗಿಲ್ಲ ನಿನ್ನೆಯ ಬಣ್ಣಗಳು ನನ್ನ ಪ್ರೀತಿಗೆ ನಿನ್ನ ಹೃದಯದ ಬೀಜ ಕೋನಗಳು ಈ ಪ್ರೇಮವೇ ಬೆಂಕಿಯು ಅದುವೇ ತಂಗಾಳಿ ಓ ಹರುಷ ಇದುವೇ ಮೊದಲ ಲಂಘ ಈ ನಿಮಿಷ ಇರಲಿ 100 ವರ್ಷ ಬಿಸಿಲಲ್ಲಿ ಗುಡುಗು ಚರಣಿಯಲ್ಲಿ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿಸುವ ಮಾರಿ ಮರೆಯನೊಡನೆ ಇವು ಎದುರಾದರು ಪ್ರೀತಿ ಬೇರಾದರು ಓ ಹರುಷ ಇದುವೇ ಮೊದಲ ಲಂಘ ಈ ನಿಮಿಷ ಇರಲಿ 100 ವರ್ಷ ಓ ಪ್ರೀತಿಯ I love you, love you, love you. Oh, baby, yeah. I love you. ಓಹೋ ನಾನು ಇಷ್ಟೊತ್ತಿಗಳೊಂದಿಗೆ ಹಾಡಿ ಕುಳಿತಿದ್ದುದೇನು ಕನಸೋ ನೆನಸು ಬಟ್ ನಿಜ ಕನಸೇ
ಕನಸಿನಲ್ಲಿ ಇವಳು ಆಡಿ ಕುಣಿದಿತ್ತು ಮತ್ತೆಷ್ಟು ಕೆರಳಿತು ನನ್ನ ಕಾಮದತ್ತ ಘಟ ಬಿದ್ದರೆ ಚಿಂತೆ ಇಲ್ಲ ಇವಳನ್ನು ಹೇಗಾದ್ರೂ ಮಾಡಿ ನಾನು ದಕ್ಕಿಸಿಕೊಳ್ಳಲೇಬೇಕು. ಹಾ ನೋಡು ನಾಗರತ್ನ, ಕೊನೆಯದಾಗಿ ನಿನ್ನನ್ನು ಕೇಳುತ್ತೇನೆ, ನೀನಾಗಿ ನೀನು ಬಂದು ಸುಖ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಬಲಾತ್ಕಾರವನ್ನು ಒತ್ತು ನನ್ನ ಆಸೆ ಹೆಚ್ಚಿಕೊಳ್ಳಬೇಕಾಗುತ್ತದೆ. ಬಲು ಎತ್ತರ. ಇದು ಬರೀ ಕೈಯಲ್ಲ ಕಣೋ, ಇದು 6 ಕೋಟಿ ಕನ್ನಡಿಗರ ಮುಷ್ಟಿ ಮಾಡಿ ಹೊರಟೆ ಇಷ್ಟಿದೆ. ಈ ನಮ್ಮ ಕರ್ನಾಟಕದ ಜನ ನಮ್ಮ ನೀರು ನಮ್ಮ ದೇಶದ ನಮ್ಮ ನಾಡಿನ ಬಾವುಟ ಮುಟ್ಟಿದರೆ ಬಿಡು. ಅಂದ ಮೇಲೆ ನಮ್ಮಲ್ಲಿರೋ ಹೆಣ್ಮಕ್ಕಳನ್ನ ಮುಟ್ಟಿದರೆ ಬಿಡ್ತಾರೇನೋ ನಾಯಕ? ನಿನ್ನ ಆಸೆ ಈಡೇರಿಸಲು ಈ ಜನ್ಮದಲ್ಲಿ ಸಾಧ್ಯ. ಅದೇಗೆ ಸಾಧ್ಯವಿಲ್ಲ, ನಾನೇ ನೋಡೇ ಬಿಡ್ತೀನಿ. ಬಾರಲೇ ಬೋ. ಲೇ ಮನುಷ್ಯ ರೂಪದ ರಾಕ್ಷಸ, ಮೊದಲು ಕೈ ಬಿಡು ಈ ಶ್ರೀಮಂತ ಕುಮಾರಿಯನ್ನು. ಈ ಚಕ್ರವರ್ತಿಯ ಪ್ರೇಮ ಸಲ್ಲಾಪದಲ್ಲಿ ಅಡ್ಡಾಡಿ ಬಂದು ಯಾವಲೇ ತಿರುಕನ ಮಗನೇ ಐವಾನ್. ಹಣವಂತರೆಂಬ ನಿಮ್ಮಂತ ಐವಾನರ ಗಂಡದ ಅರಿವಂತೆ ಒದ್ದು ಬುದ್ಧಿ ಕಲಿಸಲು ಸಮರಕ್ಕೆ ಸಿದ್ಧನಾಗಿ ನಿಂತಿರುವ ನಿನ್ನ ಪಾಲಿನ ಯಮರಾಯ ಅಲಿಯಾಸ್ ಹುಲಿರಾಯ. ಹುಲಿರಾಯ ಹುಲಿರಾಯ ಅಷ್ಟೇ ಅಲ್ಲಲೇ, ನಿಮ್ಮಂತ ಡಕಾಯತರಿಗೆ ಕಾಲು ಕೆದರಿ ಬಟ್ಟಂಗಿ ಸಾರಿ ಸಡ್ಡು ಬಡಿದು ತೊಡೆ ತಟ್ಟಿ ನಿಲ್ಲುವ ಕಾಂತೇವಲೆ. ಹೇ ಕನಕ, ನಿನ್ನಂತ ಕಂಡು ಕಲಿಕ ಪ್ರಾಂತಿ ಹುಲಿಯರು ನನ್ನ ಎದುರಾದ ನೆರ ಕುರಿಗಳ ಯಾರು ಉಳಿದಿಲ್ಲ ಈ ಚಕ್ರವರ್ತಿಯ ಕೈಯಲ್ಲಿ. ಸೊಮ್ಮನೆ ಇವಳನ್ನು ಬಿಟ್ಟು ಕೊಟ್ಟಿಲ್ಲಿಂದ ಹೊರಟೋಗು. ಕೈಲಾಗದ ಏಡಿಯಂತೆ ಅವಳನ್ನು ನಿನಗೆ ಬಿಟ್ಟು ಕೊಟ್ಟು ಹೊರಟೋಗಲು ಬಂದಲೇ. ಈ ಕನಕನು ಎಣ ಬಿದ್ದರೂ ಚಿಂತೆ ಇಲ್ಲ, ನಿನ್ನಂತ ದಲಿಕರ ದರ್ಪಕ್ಕೆ ತುತ್ತಾಗಲು ಮುಂದಾಗಿರುವ ಎಂತ ಹರಿಯದ ಅಬಲೆ ಹೆಣ್ಣ ಮಕ್ಕಳ. ಮಾನ ಪ್ರಾಣ ಕಾಪಾಡದೆ ಈ ಕನಕನ ಒಟ್ಟು ಗುಣ. ಕನಕ, ಹುಟ್ಟು ಗುಣದಾಟವಾಗಿ ಹುಲಿರಾಯ ನೀನೇ ಎಂದು ಹಾರಾಡಿದರೆ ಇದೇ ಸಕ್ಕರ ನಾಡಿ ಸಲಕನಾದ ಈ ಚಕ್ರವರ್ತಿಗೆ ನೀನು ಎದರಾದರೆ ನೆಲ ಕಾಣದ ಇಲ್ಲಿ ಆಗಿ ಬಂದು ಬೀಳುವುದೇ. ಹಸಿದ ಹುಲಿ ಹಬ್ಬ ಹುಲಿ ಕವಿಯಲ್ಲೇ ಕೊನೆಯದಾಗಿ ಹೇಳ್ತಾನೆ ಮಗನೇ ಕನಕ, ಇಲ್ಲಿಂದ ನೀ ಕಾಲ್ ತೆಗೆ, ಇಲ್ಲದಿದ್ದರೆ ನನ್ನ ಪೀಸ್ತಲಿನಿಂದ ನಿನ್ನೆದೆ ಗಂಡಿ ಸಿಡಿಬಿಸಿ ರಕ್ತ ಕುಡಬೇಕಾಗುತ್ತದೆ. ಬಲು ಹುಷಾರ್ ಮಗನೇ. ಚಕ್ರವರ್ತಿ, ನೀನು ತೋರಿಸುವ ಈ ನಿನ್ನ ಜುಜುಬಿ ಪಿಸ್ತೋಲ್ಗೆ ಅದರಲ್ಲ, ಈ ಕನಕನೇನು ಕೈಲಾಕದ ಯಾಡಿ ಅಂತ ತಿಳಿಯಬೇಡ. ಅವರಿಬ್ಬರಿಗೆ ನಿನ್ನ ಪಿಸ್ತಲು ತೋರಿಸಿ ಎದುರಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಬಂಡ ಪುಡಾರಿ ಅಲ್ಲಲೇ. ನಿನ್ನಂತ ಬಂಡ ಪುಂಡರ ಶಿಖರದ ಮೇಲೆ ಕುಳಿತು ಭಂಡಾರದ ಬಾವುಟ ಆರಿಸಲು ಇವನ ಭೂಮಿಗೆ ಬಂದ ಭಗವಂತ ಗಂಡುಗಲಿ ಪೊಂಡ ಕನಕ. ಕನಕ, ಭಂಡಾರದ ಬಾವುಟ ರಾಡ್ತಿನಂತೆ ಬಂದ ಎಷ್ಟೋ ಜನ ಗಂಡುಗಲಿ ಪುಂಡರು ಈ ಚಕ್ರವರ್ತಿಯ ಚಕ್ರಕೋಟಿಯಲ್ಲಿ ಸತ್ತು ಸುಡುಗಾಡಿ ಸೇರುತ್ತಾರೆ ಈ ಚಕ್ರವರ್ತಿಯ ಕೈಯಲ್ಲಿ. ಬಲ ಎತ್ತರ ಮಗನೇ. ನನಗೆ ಎತ್ತರ ಹೇಳುವ ಹುಚ್ಚು, ಈ ನಿನ್ನ ಸೇಡಿನ ಚಕ್ರ ಕೋಟೆಯ ಚಕ್ರ ಬಲಿಯಲ್ಲಿ ಸಿಲುಕಿ ಸತ್ತು ಸಾಯಲ. ಆ ಚಕ್ರ ಯುವದಲ್ಲಿ ನುಗ್ಗಿ ವೈರಿ ಜೊತೆ ಹೋರಾಡಿ ಮರಳಿ ಬರುವುದು ಗೊತ್ತಿಲ್ಲದೆ ವೀರ ಮರಣದೊಪ್ಪಿರುವ ಅಭಿಮಾನನಲ್ಲ ಈ ಕನಕ. ಕನಕ,
ಕೋಟಿಯನ್ನು ಭೇದಿಸಿ ನಿಮ್ಮಂತ ಬಂದ ಪಂಡರ ರಂಗ ಚಂಡಾಡ ಈ ನಿನ್ನ ಚಕ್ರ ಕೋಟೆಯಲ್ಲಿ ಹದ್ದಿನಂತೆ ಹಾರಿ ಬರುವ ಮೂರು ಲೋಕದ ಗಂಡ ಅರ್ಜುನ ಇದ್ದಂತ ಈ ಕನಕ ಕನಕ ಮಾತಿಗೆ ಮಾತು ಬೆಳೆಸೆ ಪುಂಡ ಪ್ರಚಂಡನಂತ ಹೇಳಬೇಡ ಅಲಂಕೋರ ಇನ್ನ ಸಿಂಹ ಗರ್ಜನೆಯನ್ನು ರೈತರ ಸಂಭಾಷಣೆ ನನ್ನ ಶಿವರಾಯನ ಹೊತ್ತು ಕಳಿಸಿರುವನಲ್ಲ ಆ ನಾಗೆಗಳು ತೋರಿಸಬೇಕಾಗಿತ್ತು ಈ ನಿನ್ನ ಸಿಂಹ ಗರ್ಜನೆಯನ್ನು ಲೇ ಚಕ್ರವರ್ತಿ ಮತ್ತೊಮ್ಮೆ ಎತ್ತದಿರೋ ಕೆಟ್ಟ ನಾಗೇಗೌಡನ ಹೆಸರನ್ನು ಮತ್ತೆ ಎತ್ತಿದರೆ ಅವನಿಗಿಂತ ಮೊದಲು ನಿನ್ನ ರುಂಡ ಕಡಿದು ನನ್ನ ಹೊಟ್ಟೆಯಲ್ಲಿ ಉರುತ್ತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ. ನೋಡು ಚಕ್ರವರ್ತಿ, ವಿನ ಕಾರಣವಾಗಿ ಈ ಕನಕನ ಕೋಪದ ಕೆಂಡಕ್ಕೆ ಆವತ್ತಾಗಿ ಸತ್ತು ಸುಡುಗಾಡ ಸೇರಬೇಡ. ಮರ್ಯಾದೆ ಇಲ್ಲಿಂದ ಹೊರಟೋದರೆ ಸರಿ, ಹೆರತೆತ್ತರ ಕ್ಷಣದಲ್ಲಿ ಕಡಿದು ಚೆಲ್ಲಬೇಕಾಗುತ್ತದೆ ಈ ನಿನ್ನ ಕೋಪಿತ ದೇಹವನ್ನು. ಅದು ನನ್ನ ಕುಲದೇವರ ಮೇಲಾಣೆ ಸತ್ಯ. ಈ ಚಕ್ರವರ್ತಿಯ ಮಾಡುತ್ತಿರುವ ಕಾರ್ಯಕ್ಕೆ ಕಾಳಿಂಗ ಸರ್ಪನಾಗಿ ಅಡ್ಡ ಬಂದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರ್ದಾರನೆಂದ ತಿಳಿಯಬೇಡ. ಇದರ ಸೇಡಿನ ಪ್ರತಿಕಾರ ಸೇವೆ ನಾನೀಗ ತೀರಿಸಿಕೊಳ್ಳದಿದ್ದರೆ ಮುಂದೆ ಶಿವನಾಗ ಕವಿ ಕೇಸರ ಹಂಪಿ ಒಳೆ ಬಸಕುಮಾರ ರಚಿಸುತ್ತಿರುವ ಜೈಲಿನಲ್ಲಿ ಜಲಿಸಿದ ಹೆಪ್ಪುಲಿ ಎಂಬ ನಾಟಕ ಪ್ರಯೋಗದಲ್ಲಿ ನಾನೊಬ್ಬ ನಾಗೇಂದ್ರ ಎಂಬ ಕಳನಾಯಕನಾಗಿ ಬಂದು ನನ್ನ ಸೇಡಿ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಡೆದೆಯ ಗರುಡ ಚಲದಂಕ ಮಲ್ಲ, ಚಕ್ರವರ್ತಿನೇ ಅಲ್ಲ. ಬರ್ತನೆ ಮಗನೇ, ಗುಡ್ ಬಾಯ್. ನರಸಿಂಹನೆಂಬ ನಾಯಕ ನಾನಾಗಿ ಬಂದು ನಿಮ್ಮಂತ ಧನಿಕರ ದರ್ಪವನ್ನು ಅಡಗಿಸುತ್ತಿದ್ದರೆ ನನ್ನ ಹೆಸರು ಖತರ್ನಾಕ್ ಕನಕನೇ ಅಲ್ಲ. ನಿಲ್ಲು ಕನಕ, ನಿಲ್ಲು. ಯಾಕೆ? ಆ ಕಟುಕನ ಕೈಯಿಂದ ಪಾರು ಮಾಡಿದಕ್ಕೆ ನಿಮಗೆ ಧನ್ಯವಾದ. ಈ ನಿನ್ನ ಧನ್ಯವಾದಕ್ಕೆ ಈ ಕನಕನ ಪ್ರತಿ ಧನ್ಯವಾದಗಳು. ನೋಡಿ, ಎಂದು ನೀವು ನಮ್ಮ ಮನೆಗೆ ಬಂದು ನನ್ನ ಕೆನ್ನೆಗೆ ಮುತ್ತಿಟ್ಟಿದ್ದೀರೋ ಅಂದಿನಿಂದ ನಾನು ನಿಮ್ಮನ್ನು ಪ್ರೀತಿಸುತ್ತಿದ್ದೆ. ಸತ್ಯ ಸ್ಥಾನ ನೀಡಿ. ಹೇಳು ನಾಗರತ್ನ, ಹೇಳು. ಒಂದು ವೇಳೆ ನಮ್ಮಿಬ್ಬರ ಪ್ರೀತಿಗೆ ನಿಮ್ಮ ಅಣ್ಣ ನಾಗೇಗೌಡ ಒಪ್ಪದಿದ್ದರೆ ನೋಡಿ, ಕವಿ ಕಾಳಿದಾಸ